Welcome to Learning Point. Today in this video we are going to learn Bija Hannu, written by D.S. Karki. It is written by D.S. Karki. Yes, Bija Hannu, written by D.S. Karki. Now we will read the poem and try to understand the meaning. ಭೂಮಿಯೊಳಗೆ here usually in poem combined words will be there. So first word bhumi plus ಒಳಗೆ means bhumi means earth, ಒಳಗೆ means inside. ಭೂಮಿಯೊಳಗೆ means inside the earth. Okay, bhumi means earth and it is inside. So inside the earth. It is about bija means seed, hannu means fruit. This poem tells how seed will become fruit when we put in seed inside the earth. From there it journey begins. So when and it become fruit one day. How the seed become fruit, this is explained in this poem. Okay, first bhumi yolage, inside the earth. Bhumi earth, ಒಳಗೆ ಭೂಮಿಯೊಳಗೆ. ಬೀಜದೊಳಗೆ, ಬೀಜ means seed, ಒಳಗೆ ಬೀಜ plus ಒಳಗೆ ಬೀಜದೊಳಗೆ. ಬೀಜ means seed. Okay, ಒಳಗೆ means again inside. ಭೂಮಿಯೊಳಗೆ ಬೀಜದೊಳಗೆ, inside the seed, inside the earth. ಸಸಿಯು, ಸಸಿ means small baby tree, baby plant, not a tree, plant, baby plant, sasi. Nursery, in nursery we get small plants, right? That is sasi. ನಿದ್ರಿಸುತ್ತಿತ್ತು, was sleeping, was tittu. Nidrisutittu means nidre means sleep. Nidrisutittu was sleeping, was sleeping. What was sleeping? Sasi. Sasi means baby plant, baby athva small plant, small plant called sasi. Sasi was sleeping inside the earth, inside the seed. Okay, 2 lines we completed. Third line, ಮೇಲಿನಿಂದ ಮಳೆಯು ಬಂದು. ಮೇಲೆ means up, ಮೇಲೆ means up, ಮಳೆ, ಮಳೆ, this ಮಳೆ means rain, rain. ಬಂದು means came. So from up rain came. Usually rain came from, will come from up only, right? So ಮೇಲಿನಿಂದ ಮಳೆಯು ಬಂದು. What rain did? ಅದಕ್ಕೆ ಮುದ್ದನಿಟ್ಟಿತು. Rain kissed that plant. ಮುದ್ದು means touched or kissed this plant. So rain kissed the plant. ಮುದ್ದನಿಟ್ಟು ತಂಪು ಕೊಟ್ಟು ಮೇಲೆ ಏಳು ಎಂದಿತು. ಸೊ rain treats this small plant like a seed, like a baby. So it gave kiss, ಮುದ್ದನಿಟ್ಟು, and then tampu means cool. So when rain comes, all weather will be cool and it is very good time for seed to become plant. Tampu kottu, cool, made the atmosphere cool. Mele means up. Okay, elu means get up. Elu means get up. Enditu, told. Enditu means told. So what rain told to seed? By giving kiss, rain told get up. ಗಾಳಿ ಬೆಳಕು ಎಷ್ಟು ಥಳಕು ನೋಡು ಮೇಲೆ ಎಂದಿತು. get up, ಗಾಳಿ means air. ಬೆಳಕು means light,
So what rain told? Get up, see air and light, how bright. Thalaku means bright. Okay, how bright it is. Nodu, see. Mele ಎಂದಿತು. See, up, come up. Seed is inside the earth, plant is inside the earth and inside the sea. So rain told, get up, see the air, light above. Get up, please get up. Bright light and air is there above. Rain told to small seed. So then seed will become plant. How? Next para. Okay, next para we will read. Yeah. Bija higgi means it became expand. Higgi means expanding. So bija means seed, expand. Ubbi means it increased in its size. Mettagaitu, became metta means soft. So after touching with when rain comes, no, that seed will become wide and big in size and soft. Metta means soft aitu. ಒಳಗಿನಿಂದ ಹಸುಳೆ ತನ್ನ ಕೈಯ ಹೊರಗೆ ಚಾಚಿತು. ಒಳಗಿನಿಂದ, from the inside. ಹಸುಳೆ means small baby. ತನ್ನ means his. ಕೈ means hand. ಹೊರಗೆ, outside. ಚಾಚಿತು means kept or gave. So once that seed becomes soft and wide from the inside, like see, once a seed inside the earth, then it will expand like this. Small 2 hands will come out like this. Seed expand and 2 hands came out from that small plant. Kai horage ಚಾಚಿತು. Outside 2 hands it opened. ಕೈಯ ಚಾಚಿ, after putting 2 hands outside, ಸಸ್ಯು ಈಚೆ ಮೇಲೆ ಸುಳಿದು ಬಂದಿತು. So how a plant will come out? By putting 2 hands outside, it came out. Mele, up, ಸುಳಿದು, it came outside. ಆಗ ಹೊಳೆವ ಸೂರ್ಯ ಕಿರಣ. ಆಗ ಹೊಳೆವ means shining. ಹೊಳೆವ shining. ಸೂರ್ಯ ಕಿರಣ sun rays. ಸೂರ್ಯ means sun, rays, ಕಿರಣ means rays, sun rays. ಸಸಿಯು ತಟ್ಟಿ ನುಡಿಯಿತು. So once it comes out with his hand, plant, so that small plant sees sun rays. ಸಸಿಯ ತಟ್ಟಿ ನುಡಿಯಿತು. So touching that tree, sun rays told. What sun rays is telling to plant? ಕೊರಗಬೇಡ ಪುಟ್ಟ ಸಸಿಯೇ, don't worry. ಕೊರಗಬೇಡ means ಕೊರಗಬೇಡ, don't worry ಪುಟ್ಟ ಸಸಿಯೇ, ನಾನು ನಿನ್ನ ತಂದೆಯು, I am your father. Sun is telling, don't worry baby. ಪುಟ್ಟ means baby. I am your, ನಾನು means me. ನಾನು means me. ನಿನ್ನ means your. ನಿನ್ನ means your. ತಂದೆ, ಫಾದರ್. ಬೆಳಕ ಕೊಟ್ಟು ಬಣ್ಣವಿಟ್ಟು ಪೊರೆವೆ ನಾನು ನಿನ್ನನ್ನು. ಐ ವಿಲ್ ಗಿವ್, ಬೆಳಕು ಮೀನ್ಸ್ ಲೈಟ್. ಐ ವಿಲ್ ಗಿವ್, ಕೊಟ್ಟು ಮೀನ್ಸ್ ಗಿವ್. ಐ ವಿಲ್ ಗಿವ್. ಬಣ್ಣ ಮೀನ್ಸ್ ಕಲರ್. ಬಣ್ಣ, ಕಲರ್. ಐ ವಿಲ್ ಗಿವ್ ವಾಟ್? ಲೈಟ್. ಬೆಳಕು ಮೀನ್ಸ್ ಲೈಟ್. ಐ ವಿಲ್ ಗಿವ್ ಲೈಟ್ ಆ್ಯಂಡ್ ಬಣ್ಣ. ಕೊಟ್ಟು ಮೀನ್ಸ್ ಗಿವಿಂಗ್. I will give color and light. ಬೆಳಕು, ಬಣ್ಣ, ಕೊಟ್ಟು. ಪೊರೆವೆ means I will protect. I will protect you. ನಾನು ನಿನ್ನನು. ಪೊರೆವೆ ನಾನು ನಿನ್ನನು. So I will take care of you. ಪೊರೆವೆ means take care of you by giving ಬೆಳಕು and ಬಣ್ಣ.
ದೂರದೊಂದು ಗಾಳಿ ಬಂದು ಸಸಿಯ ಮೈಯ ಸೋಂಕಿತು. ದೂರದೊಂದು ಮೀನ್ಸ್ ಫ್ರಾಮ್ ಅವೇ, ಫಾರ್ ಅವೇ, ಫ್ರಾಮ್ ವೆರಿ ಮೀನ್ಸ್ ದೂರದೊಂದು, ದೂರ ಮೀನ್ಸ್ ಫಾರ್, ಒಂದು. ಸೊ ದೂರದಿಂದ ಗಾಳಿ ಬಂದು, ಏರ್ ಕೇಮ್ ಫ್ರಮ್ ಫಾರ್ ಅವೇ, ಗಾಳಿ ಮೀನ್ಸ್ ಏರ್, ಬಂದು ಏರ್, ಬಂದು ಮೀನ್ಸ್ ಕೇಮ್, ಸಸಿಯ ಮೈ, ಮೈ ಮೀನ್ಸ್ ಬಾಡಿ. ಓಕೆ, ಮೈ ಬಾಡಿ. ವಾಟ್ ಏರ್ ಡಿಡ್? ಸೋಂಕಿತು, ಟಚ್ಡ್. ಸೋಂಕಿತು ಮೀನ್ಸ್ ಟಚ್ಡ್. ಬೆಳಕಿನಂತೆ ನಾನು ಬಂದೆ ನಿನ್ನ ಸುಖಕ್ಕೆ ಎಂದಿತು. ಲೈಕ್ ಲೈಟ್, ಐ ಆಲ್ಸೋ ಕೇಮ್ ಟು ಯುವರ್ ಹ್ಯಾಪಿನೆಸ್. ಸುಖ ಮೀನ್ಸ್ ಹ್ಯಾಪಿನೆಸ್. ಫಾರ್ ಯುವರ್ ಹ್ಯಾಪಿನೆಸ್ ಐ ಆಮ್ ಆಲ್ಸೋ ದೇರ್. ಏರ್ ಈಸ್ ಟೆಲ್ಲಿಂಗ್. ಸೋಂಕಿತು ಮೀನ್ಸ್ ಬೈ ಟಚಿಂಗ್ ದಟ್ ಪ್ಲ್ಯಾಂಟ್. ಬೆಳಕಿನಂತೆ ಲೈಕ್ ಲೈಟ್, ನಾನು ಬಂದೆ, ಐ ಕೇಮ್, ನಿನ್ನ ಸುಖಕ್ಕೆ ಎಂದಿತು. ನಿನ್ನ, ಫಾರ್ ಯುವರ್ ಹ್ಯಾಪಿನೆಸ್ ಐ ಆಲ್ಸೋ ಕೇಮ್. ಮಳೆಯು ಬೆಳಕು ಗಾಳಿ ಎಲ್ಲ ಪುಟ್ಟ ಸಸಿಯ ಕಾಯಲು, ಸಸಿ ಬೆಳೆದು ಹೂವು ತಳೆದು ಜಗಕ್ಕೆ ಹಣ್ಣ ನೀಡಿತು. ನಾವು ಬೈ ಟೇಕಿಂಗ್ ಕೇರ್ ಆಫ್ ಸನ್ ಆ್ಯಂಡ್ ಏರ್ ಆ್ಯಂಡ್ ವಾಟರ್, ಮಳೆ, ಮಳೆ ಮೀನ್ಸ್ ರೇನ್, ಬೆಳಕು ಲೈಟ್, ಗಾಳಿ ಏರ್, ದೀಸ್ ತ್ರೀ, ಮಳೆ, ಬೆಳಕು, ಗಾಳಿ, ಎಲ್ಲ, ಎಲ್ಲ ಮೀನ್ಸ್ ಆಲ್. ಆಲ್ ಪುಟ್ಟ ಸಸಿಯ ಕಾಯಲು, ಕಾಯಿ ಮೀನ್ಸ್ ಪ್ರೊಟೆಕ್ಷನ್. ಆಫ್ಟರ್ ಟೇಕಿಂಗ್ ಪ್ರೊಟೆಕ್ಷನ್ ಫ್ರಮ್ ಮಳೆ, ಬೆಳಕು, ಗಾಳಿ, ಸಸಿ ಬೆಳೆದು, ಬೆಳೆದು ಮೀನ್ಸ್ ಗ್ರೋನ್. ಓಕೆ, ಗ್ರೋನ್, ಗ್ರೋನ್ ಅಪ್. ಹೂವ, ಹೂ ಮೀನ್ಸ್ ಫ್ಲವರ್. ಓಕೆ, ಫ್ಲವರ್. ತಳೆದು ಮೀನ್ಸ್ ಇಟ್ ಸ್ಟಾರ್ಟೆಡ್ ಫ್ಲವರಿಂಗ್. ಜಗಕ್ಕೆ, ಜಗ ಮೀನ್ಸ್ ವರ್ಲ್ಡ್. ಹಣ್ಣು ಮೀನ್ಸ್ fruit. Then it gave a fruit. So it started giving fruit. Needitu means gave, given or gave. So like this, one small seed became plant and grown up and started giving fruit. Okay, this is bija to hannu, seed to fruit. How seed to fruit will occur. Now we will see the question answers exercises. What are the things are there here? First, padagala artha. Padagala artha in the means word meaning, word meaning. Sasi, molake, ankura. Sasi means small sprout like things, plant, small sprout, that is sasi. Hasule, mugda, nagu, magu. Hasule means child. ತಂಪು, ಶೀತ, ತಣ್ಣಗಾಗು, ಕೋಲ್ಡ್, ಕೂಲ್. ಕೊರಗು, ದುಃಖಪಡು, ಚಿಂತಿಸು, ವರಿ. ಬೆಳಕು, ಪ್ರಕಾಶ, ಸನ್ರೈಸ್ ಆರ್ ಲೈಟ್. ಪೊರೆ, ಕಾಪಾಡು, ರಕ್ಷಿಸು, ಪ್ರೊಟೆಕ್ಷನ್. ಜಗ, ಪ್ರಪಂಚ, ವಿಶ್ವ, ವರ್ಲ್ಡ್. ಸೋಂಕು, ತಗಲು, ಟಚ್. ಥಳಕು, ಕ್ರಾಂತಿ, ಪ್ರಕಾಶ, ಶೈನಿಂಗ್. ಕಿರಣ, ರಶ್ಮಿ, ಸನ್ರೈಸ್. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಆನ್ಸರ್ ದ ಫಾಲೋವಿಂಗ್ ಇನ್ ಒನ್ ಸೆಂಟೆನ್ಸ್. ಮಳೆಯು ಯಾವುದಕ್ಕೆ ಮುದ್ದನೆಟ್ಟಿತು? ಟು ಹೂಮ್ ರೇನ್ ಗೇವ್ ಕಿಸ್. ಮಳೆಯು ಭೂಮಿಯೊಳಗೆ ಇದ್ದ ಬೀಜದೊಳಗಿನ ಸಸಿಗೆ, ಬೀಜದೊಳಗಿನ ಸಸಿಗೆ ಮುದ್ದನೆಟ್ಟಿತು. ದ ಪ್ಲ್ಯಾಂಟ್ ವಿಚ್ ವಾಸ್ ದೇರ್ ಇನ್ ದ ಅರ್ತ್ ಆ್ಯಂಡ್ ಇನ್ ದ ಸೀಡ್, ಫಾರ್ ದಟ್ ಸ್ಮಾಲ್ ಪ್ಲ್ಯಾಂಟ್ ರೇನ್ ಗೇವ್ ಕಿಸ್. ಬೀಜ ಹೇಗೆ ಮೆತ್ತಗಾಯಿತು? ಬೀಜ ಹೇಗೆ ಮೆತ್ತಗಾಯಿತು? ಹೌ ಸೀಡ್ ಬಿಕೇಮ್ ಸಾಫ್ಟ್. ಮೆತ್ತ ಮೀನ್ಸ್ ಸಾಫ್ಟ್. ಹೌ, ಹೇಗೆ ಮೀನ್ಸ್ ಹೌ. ಹೌ ಇಟ್ ಬಿಕೇಮ್, ಸೀಡ್ ಬಿಕೇಮ್ ಸಾಫ್ಟ್. ಬೀಜ ಹಿಗ್ಗಿ ಹಿಗ್ಗಿ ಉಬ್ಬಿ ಉಬ್ಬಿ. ಹಿಗ್ಗಿ ಹಿಗ್ಗಿ ಮೀನ್ಸ್ ಬೈ ಬಿಕಮಿಂಗ್ ವೈಡ್ ವೈಡ್ ಆ್ಯಂಡ್ ಆಲ್ಸೋ wide and long. Higgi higgi ubbi ubbi, like width and length also became more, like this. ಹಿಗ್ಗಿ ಹಿಗ್ಗಿ ಉಬ್ಬಿ ಉಬ್ಬಿ ಮೆತ್ತಗಾಯಿತು. ಸಸಿಯನ್ನು ತಟ್ಟಿದವರು ಯಾರು? ಹೂ ಟಚ್ಡ್ ಆರ್ ಹೂ. ತಟ್ಟು ಮೀನ್ಸ್ ಜಸ್ಟ್ ಪುಟ್ಟಿಂಗ್, ಟಚಿಂಗ್. ಸಸಿಯನ್ನು ಯಾರು? ಹೂ ಟಚ್ಡ್
ಸಸಿಯನ್ನು ಹೊಳೆಯುವ ಸೂರ್ಯಕಿರಣವು ತಟ್ಟಿತು. ಶೈನಿಂಗ್ ಸನ್ರೈಸ್ ಆರ್ ಟಚ್ಡ್. ಓಕೆ, ಸಸಿಯನ್ನು ಹೊಳೆಯುವ ಸೂರ್ಯಕಿರಣವು ತಟ್ಟಿತು. ನೆಕ್ಸ್ಟ್, ದೂರದಿಂದ ಬಂದ ಗಾಳಿ ಏನು ಮಾಡಿತು? ವಾಟ್ ಏರ್ ಡಿಡ್ ಟು ದಟ್ ಸೀಡ್? ದೂರದಿಂದ, ಫಾರ್ ಅವೇ, ಬಂದ, ಕೇಮ್, ಗಾಳಿ ಸಸಿಯ ಮೈಯ ಸೋಂಕಿತು. ಇಟ್ ಟಚ್ಡ್ ದ ಬಾಡಿ ಆಫ್ ದ ಸೀಡ್. ಮೈ ಮೀನ್ಸ್ ಬಾಡಿ. ಓಕೆ, ಟಚ್ಡ್ ಸೋಂಕಿತು ಮೀನ್ಸ್ ಏರ್ ಟಚ್ಡ್ ದ ಬಾಡಿ ಆಫ್ ದ ಸೀಡ್. ಪ್ಲಾಂಟ್. ಪುಟ್ಟ ಸಸಿಯನ್ನು ಕಾಯ್ದವರು ಯಾರು? ಹೂ ಗೇವ್ ಪ್ರೊಟೆಕ್ಷನ್ ಟು ಸೀಡ್? ಪುಟ್ಟ ಸಸಿಯನ್ನು ಮಳೆ, ಬೆಳಕು, ಗಾಳಿ. ಮಳೆ ರೇನ್, ಬೆಳಕು ಲೈಟ್, ಗಾಳಿ ಏರ್. ಗೇವ್ ಪ್ರೊಟೆಕ್ಷನ್, ಕಾಯ್ದರು. ಪುಟ್ಟ ಸಸಿಯನ್ನು ಮಳೆ, ಬೆಳಕು, ಗಾಳಿ ಕಾಯ್ದರು. ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರಿಸಿ. ಆನ್ಸರ್ ದ ಫಾಲೋಯಿಂಗ್ sentences, questions in 3 to 4 ಆನ್ಸರ್ಸ್. ನಿದ್ರಿಸುತ್ತಿದ್ದ ಸಸಿಗೆ ಮಳೆಯು ಏನೆಂದು ಹೇಳಿತು? ವಾಟ್ ಟೋಲ್ಡ್ ರೇನ್ ಟು ಸ್ಲೀಪಿಂಗ್ ಪ್ಲ್ಯಾಂಟ್? ನಿದ್ರಿಸುತ್ತಿದ್ದ ಮೀನ್ಸ್ ವಾಸ್ ಸ್ಲೀಪಿಂಗ್, ದಟ್ ಪ್ಲ್ಯಾಂಟ್ ವಾಸ್ ಸ್ಲೀಪಿಂಗ್. ಮಳೆಯು ತಂಪು ಕೊಟ್ಟು ಮೀನ್ಸ್ ಗೇವ್, ಕೂಲ್, ಮೇಲೆ ಏಳು ಎಂದಿತು. ನಂತರ ಗಾಳಿ ಬೆಳಕು ಎಷ್ಟು ಥಳಕು ಎಂದಿತು. ತಂಪು ಕೊಟ್ಟು, ನಿದ್ರಿಸುತ್ತಿದ್ದ ಸಸಿಗೆ ಮಳೆಯು ತಂಪು ಕೊಟ್ಟು ಮೇಲೆ ಏಳು ಎಂದಿತು. ನಂತರ ಮೇಲೆ ಗಾಳಿ ಬೆಳಕು ಎಷ್ಟು ಥಳಕು ಎಂದಿತು. ಅಬೋ ಏರ್ ಆ್ಯಂಡ್ ಲೈಟ್ ಆರ್ ವೆರಿ ಶೈನಿಂಗ್. Rain told to plant by giving cool and get up. See above how shining is their air and light. ಬೀಜವು ಸಸಿಯಾಗಿ ಹೇಗೆ ಮೇಲೆ ಸುಳಿದು ಬಂದಿತು? How plant came outside. ಬೀಜವು ಹಿಗ್ಗಿ ಉಬ್ಬಿ ಮೆತ್ತಗಾಗಿ ಒಳಗಿನಿಂದ ಹಸುಳೆ ಕೈ ಚಾಚಿತು. ನಂತರ ಸಸಿಯು ಮೇಲೆ ಸುಳಿದು ಬಂದಿತು. ಹೌ ಇಟ್ ಕೇಮ್ ಔಟ್? ಬೀಜವು ಹಿಗ್ಗಿ ಉಬ್ಬಿ ಮೆತ್ತಗಾಗಿ ಒಳಗಿನಿಂದ ಹಸುಳೆ ಕೈ ಚಾಚಿತು. ನಂತರ ಸಸಿ ಮೇಲೆ ಬಂದಿತು. ಸೂರ್ಯಕಿರಣವು ಸಸಿಯನ್ನು ತಟ್ಟಿ ಏನು ಹೇಳಿತು? ವಾಟ್ ಸನ್ರೈಸ್ ಟೋಲ್ಡ್ ಟು ಸ್ಮಾಲ್ ಪ್ಲ್ಯಾಂಟ್? ಕೊರಗಬೇಡ, ಡೋಂಟ್ ವರಿ. ಸೊ ವಾಟ್ ಇಟ್ ಟೋಲ್ಡ್? ಡೋಂಟ್ ವರಿ. ಪುಟ್ಟ ಸಸಿ, ಸ್ಮಾಲ್ ಪ್ಲ್ಯಾಂಟ್, ನಾನು ನಿನ್ನ ತಂದೆ, ಐ ಆಮ್ ಯುವರ್ ಫಾದರ್. ಬೆಳಕು ಕೊಟ್ಟು ಬಣ್ಣವಿಟ್ಟು ಪೊರೆವೆ ನಾನು ನಿನ್ನನು ಎಂದು ನುಡಿಯಿತು. ಸೊ ಐ ವಿಲ್ ಗಿವ್ ಲೈಟ್ ಆ್ಯಂಡ್ ಕಲರ್. ಐ ವಿಲ್ ಪ್ರೊಟೆಕ್ಟ್ ಯು ಲೈಕ್ ಎ ಫಾದರ್. ಕೊರಗಬೇಡ ಪುಟ್ಟ ಸಸಿಯೇ, ನಾನು ನಿನ್ನ ತಂದೆಯು. ಬೆಳಕ ಕೊಟ್ಟು ಬಣ್ಣವಿಟ್ಟು ಪೊರೆವೆ ನಾನು ನಿನ್ನನು ಎಂದು ನುಡಿಯಿತು. ಲೈಕ್ ದಿಸ್ ಇಟ್ ಟೋಲ್ಡ್. ಬಿಟ್ಟ ಸ್ಥಳ ತುಂಬಿರಿ. ಫಿಲ್ ಇನ್ ದ ಬ್ಲಾಂಕ್ಸ್. ಡ್ಯಾಶ್ ಬೀಜದೊಳಗೆ ಸಸಿಯು ನಿದ್ರಿಸುತ್ತಿತ್ತು, ಭೂಮಿಯೊಳಗೆ. ಒಳಗಿನಿಂದ ಡ್ಯಾಶ್ ತನ್ನ ಕೈ ಹೊರಗೆ ಚಾಚಿತು, ಹಸುಳೆ. ಬೆಳಕ ಕೊಟ್ಟು ಡ್ಯಾಶ್ ಪೊರೆವೆ ನಾನು ನಿನ್ನನು, ಬಣ್ಣವಿಟ್ಟು. ಗಾಳಿ ಬೆಳಕು ಎಷ್ಟು ಥಳಕು? ಗಾಳಿ ಬೆಳಕು ಡ್ಯಾಶ್ ಥಳಕು, ಎಷ್ಟು ಥಳಕು. ಬೀಜ ಹಣ್ಣು ಪದ್ಯವನ್ನು ಬರೆದವರು? ಹೂ ರೋಟ್ ದ ಪೋಯಮ್? D.S. ಕರ್ಕಿ. ನಾವು ಗುಂಪಿಗೆ ಸೇರದ ಆಡ್ ಒನ್ ಔಟ್ ವಿಚ್ ಈಸ್ ನಾಟ್ ಬಿಲಾಂಗ್ಸ್ ಟು ದ ಹಸುಳೆ, ಮಗು, ಶಿಶು, ಬಾಲಕ. ಬಿಕಾಸ್ ಆಲ್ ಆರ್ ಚೈಲ್ಡ್. ಬಾಲಕ ಈಸ್ ಲಿಟಲ್ ಯಂಗರ್ ಮೀನ್ಸ್ ಎಲ್ಡರ್. ಹಸುಳೆ, ಮಗು, ಶಿಶು, ಚೈಲ್ಡ್. ತಂದೆ, ಜನಕ, ಪಿತ, ಜನನಿ. ತಂದೆ, ಜನಕ, ಪಿತ ಆಲ್ ನೇಮ್ಸ್ ಆಫ್ ದ ಫಾದರ್. ಜನನಿ ನೇಮ್ಸ್ ಆಫ್ ದ ಮದರ್. ಮಳೆ, ಗುಡುಗು, ಬೆಳಕು, ಸಿಡಿಲು. ಬೆಳಕು. ಮಳೆ, ಗುಡುಗು, ಬೆಳಕು, ಸಿಡಿಲು. ಮಳೆ, ಗುಡುಗು, ಸಿಡಿಲು,
ದೀಸ್ ಆರ್ ಆಲ್ ಒನ್ ಕ್ಯಾಟಗರಿ. ಬೆಳಕು ಈಸ್ ಒನ್. ಹಣ್ಣು, ಬೀಜ, ಕೊಂಬೆ, ಕಾಯಿ. ಕೊಂಬೆ. ಹಣ್ಣು, ಬೀಜ, ಕೊಂಬೆ, ಕಾಯಿ. ಕೊಂಬೆ ಈಸ್ ಆಡ್ ಒನ್ ಔಟ್. ನೆಕ್ಸ್ಟ್ ಸೂರ್ಯ, ಚಂದ್ರ, ರವಿ, ಆದಿತ್ಯ. ಸೂರ್ಯ, ರವಿ, ಆದಿತ್ಯ. ಸೂರ್ಯ, ರವಿ, ಆದಿತ್ಯ. ಸನ್ ನೇಮ್, ಚಂದ್ರ ಈಸ್ ಮೂನ್. ಸೊ ಚಂದ್ರ ಈಸ್ ಆಡ್ ಒನ್. ಸೊ ತಂಪು, ಓನ್ ಸೆಂಟೆನ್ಸ್ ವಿ ಹ್ಯಾವ್ ಟು ಮೇಕ್. ಇಂದಿನ ವಾತಾವರಣ ತಂಪಾಗಿದೆ. ತಂಪು ಮೀನ್ಸ್ ಕೂಲ್. ಟುಡೇ ವೆದರ್ ಈಸ್ ಕೂಲ್. ಕೈ ಚಾಚು, ಭಕ್ತರು ಕೈ ಚಾಚಿ ದೇವರಲ್ಲಿ ವರವನ್ನು ಬೇಡುತ್ತಾರೆ. ಭಕ್ತ ಮೀನ್ಸ್ ಪೀಪಲ್ಸ್ ಬೆಗ್ಡ್ ಫಾರ್ ಗಾಡ್ಸ್ ಗ್ರೇಸ್. ಸೊ ಕೈ ಚಾಚು. ಕೊರಗು, ಮಗುವನ್ನು ಕಳೆದುಕೊಂಡು ತಾಯಿ ಕೊರಗುತ್ತಾಳೆ. ಮದರ್ ವರಿ ಫಾರ್ ಬೇಬಿ. ಬೆಳಕು, ಸೂರ್ಯನ ಬೆಳಕು ತುಂಬ ಪ್ರಕಾಶಮಾನವಾಗಿದೆ. ಸನ್ರೈಸ್ ಈಸ್ ವೆರಿ ಶೈನಿಂಗ್. ಪೊರೆ, ಪೋಷಕರು ತಮ್ಮ ಮಕ್ಕಳನ್ನು ಪ್ರೀತಿಯಿಂದ ಪೊರೆಯುತ್ತಾರೆ. ಪೇರೆಂಟ್ಸ್ ಆರ್ ಟೇಕಿಂಗ್ ಕೇರ್ ಆಫ್ ದೇರ್ ಚಿಲ್ಡ್ರನ್. ಪೊರೆ ಮೀನ್ಸ್ ಟೇಕಿಂಗ್ ಕೇರ್. ಥಿಂಕ್ ವಿ ಆರ್ ಕಂಪ್ಲೀಟೆಡ್. ಬೀಜ, ಹಣ್ಣು.